ಒಂದಲ್ಲ ಒಂದು KPSC ಯ ಜಾಬ್ ನೋಟಿಫಿಕೇಶನ್ ಆನ್ಲೈನಲ್ಲಿ ಲೈವ್ ಆಗ್ತಾನೆ ಇರುತ್ತೆ. ಯಾವುದೇ ಜಾಬ್ನ ನೀವು KPSC ಪೋರ್ಟಲಲ್ಲಿ ಅಪ್ಲೈ ಮಾಡ್ಕೋಬೇಕು ಅಂದರೆ ಅಪ್ಲಿಕೆಂಟ್ನ ಡೀಟೇಲ್ ರಿಜಿಸ್ಟ್ರೇಷನ್ ಕಂಪಲ್ಸರಿಯಾಗಿ ನೀವು ಮಾಡ್ಕೊಂಡಿರಬೇಕಾಗುತ್ತೆ. ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ನಿಮ್ಮ ಡೀಟೇಲ್ ರಿಜಿಸ್ಟ್ರೇಷನನ್ನು KPSC ಪೋರ್ಟಲಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಹಾಗೆ ಒಂದು ಜಾಬ್ನ ಕೂಡ ನಾನು ಅಪ್ಲೈ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು ಲೋಕೇಶ್. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲು ನಾವು KPSC ಪೋರ್ಟಲ್ನ ಅಫಿಷಿಯಲ್ ಸೈಟ್ಗೆ ಎಂಟರ್ ಆಗೋಣ. ಈ ಹೋಮ್ ಪೇಜಲ್ಲಿ ನೀವು ಸ್ಕ್ರಾಲ್ ಡೌನ್ ಮಾಡಿ ಕೆಳಗಡೆ ಬಂದರೆ ಅಪ್ಲೈ ಆನ್ಲೈನ್ ಫಾರ್ ವೇರಿಯಸ್ ನೋಟಿಫಿಕೇಶನ್ ಈ ಲಿಂಕ್ನ ನೀವು ಕ್ಲಿಕ್ ಮಾಡಿ. ಇದಾದ ನಂತರ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ನೀವು ಕ್ಲಿಕ್ ಮಾಡಿ. ನೆಕ್ಸ್ಟ್ ಹೋಮ್ ಪೇಜಲ್ಲಿ ಅಪ್ಲಿಕೆಂಟ್ ಸೈನ್ ಅಪ್ ಆಗಬೇಕಾಗುತ್ತೆ. ಇದು ನಿಮಗೆ ಮೊಬೈಲ್ OTP ಮುಖಾಂತರ ಸೈನ್ ಅಪ್ ಆಗಬೇಕಾಗುತ್ತೆ. ಮೊದಲಿಗೆ ನೀವು ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಎಂಟರ್ ಮಾಡಿರುವಂಥ ಮೊಬೈಲ್ ನಂಬರ್ಗೆ ಒಂದು OTP ರಿಸೀವ್ ಆಗುತ್ತೆ. ಆ OTPನ ಎಂಟರ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ನಿಮ್ಮ ಮೊಬೈಲ್ ನಂಬರ್ ವೆರಿಫೈ ಆಗುತ್ತೆ. ವೆರಿಫೈ ಆದ ನಂತರ ಪಕ್ಕದ ಕಾಲಮಲ್ಲಿ ನಿಮ್ಮ Gmail ID ಎಂಟರ್ ಮಾಡಿ. ನೀವು ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ, ನಂತರ ಕನ್ಫರ್ಮ್ ಪಾಸ್ವರ್ಡ್ ಮೇಲೆ ಅದನ್ನೇ ನೀವು ಇನ್ನೊಂದು ಸಾರಿ ಎಂಟರ್ ಮಾಡಿ. ಪಕ್ಕದಲ್ಲಿ ಕಾಣುವ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ ಒಂದು ಪಾಪ್ಅಪ್ ಸ್ಕ್ರೀನ್ ತೋರಿಸ್ತಾ ಇದೆ ನೋಡಿ. ಇದರಲ್ಲಿ ನಿಮಗೆ ಒಂದು ಎನ್ರೋಲ್ಮೆಂಟ್ ನಂಬರ್ ನಿಮಗೆ ಕೊಟ್ಟಿದ್ದಾರೆ, ಇದನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ನಂತರ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ಅಪ್ಲಿಕೇಶನ್ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು ಅಥವಾ ನಿಮ್ಮ Email ID ಆಗಿರ್ಬೋದು ಅಥವಾ ನಿಮ್ಮ ಎನ್ರೋಲ್ಮೆಂಟ್ ನಂಬರ್ ಇವಾಗ ಜನರೇಟ್ ಆಗಿತ್ತಲ್ಲ, ಆ ಮೂರಲ್ಲಿ ಯಾವುದಾದ್ರೂ ಒಂದು ಯೂಸರ್ ನಿಮ್ಮಲ್ಲಿ ಎಂಟರ್ ಮಾಡಿ. ನೀವು ಇವಾಗ ಕ್ರಿಯೇಟ್ ಮಾಡಿರೋ ಪಾಸ್ವರ್ಡನ್ನು ಎಂಟರ್ ಮಾಡಿ ಸೈನ್ ಇನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಮತ್ತೊಂದು ಪಾಪ್ಅಪ್ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಇದೆ, ಇದನ್ನೆಲ್ಲ ಒಂದು ಸಾರಿ ಓದ್ಕೊಂಡು ಇದನ್ನು ಅಕ್ಸೆಪ್ಟ್ ಮಾಡಿ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಿಮ್ಗೆ ರಿಜಿಸ್ಟ್ರೇಷನ್ ಕೂಡ ಆಗಿದೆ, ಲಾಗಿನ್ ಕೂಡ ಆಗಿದೆ. ಈವಾಗಲೇ ಮೇನ್ ಕೆಲಸ ಇರೋದು ಇಲ್ಲೇ ನಿಮಗೆ ಅಪ್ಲಿಕೇಶನ್ ಡೀಟೇಲ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ನೀವು ಅಪ್ಲಿಕೇಶನ್ ಡೀಟೇಲ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೊದಲನೇ ಶೀಟಲ್ಲಿ ನಿಮ್ಮ ಪರ್ಸನಲ್ ಡೀಟೇಲ್ ಶೀಟ್ ಓಪನ್ ಆಗುತ್ತೆ. ಇದರಲ್ಲಿ ಫಸ್ಟಿಗೆ ನೀವು ನಿಮ್ಮ SSLC ಡೀಟೇಲ್ಸನ್ನು ಎಂಟರ್ ಮಾಡಬೇಕಾಗುತ್ತೆ. ಇದರಲ್ಲಿ 2 types ಆಫ್ ಎಂಟ್ರಿ ಇರ್ತದೆ, ಒಂದು ಮ್ಯಾನ್ಯುವಲ್ ಎಂಟ್ರಿ ಮತ್ತು ಆಟೋಮೆಟಿಕ್ ಫೆಚಿಂಗ್ ಡೀಟೇಲ್ಸ್ ಇರುತ್ತೆ. ನೀವೇನಾದರೂ 2003 ಹಿಂದೆ ಏನಾದರೂ ಪಾಸ್ ಆಗಿದ್ರೆ ನೀವು ಮ್ಯಾನ್ಯುವಲ್ ಎಂಟ್ರಿ ತಗೋಬೇಕಾಗುತ್ತೆ. ನೀವು SSLC ನಂತರ ನೀವೇನಾದರೂ ಪಾಸ್ ಆಗಿದ್ರೆ, 2003 ನಂತರ ಪಾಸ್ ಆಗಿದ್ರೆ ನೀವು SSLC ಪಾಸ್ಡ್ ಆನರ್ ಆಫ್ಟರ್ 2003 ಈ ಲಿಂಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ನಿಮ್ಮ SSLC ರಿಜಿಸ್ಟ್ರೇಷನ್ ನಂಬರ್ನ ಎಂಟರ್ ಮಾಡಿದ ಸಾಕು, ನಿಮ್ಮ ಎಲ್ಲ ಡೀಟೇಲ್ಸು ಅದರಲ್ಲಿ ನಿಮ್ಮ ಹೆಸರು, ನಿಮ್ಮ ತಂದೆಯ ಹೆಸರು, ನಿಮ್ಮ ತಾಯಿಯ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಮೊಬೈಲ್ ನಂಬರು, ನಿಮ್ಮ Email ID ಎಲ್ಲ ಕೂಡ ನಿಮಗೆ ಫೆಚ್ ಆಗುತ್ತೆ. ಸೊ ಇದೆಲ್ಲ ನಿಮಗೆ ಗ್ರೇ ಕಲರಲ್ಲಿ ಇರುತ್ತೆ ನೋಡಿ, ಇದನ್ನ ಯಾವುದು ನೀವು ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನಿಮ್ಮ ಐಡೆಂಟಿಟಿ ಪ್ರೂಫ್ ಡೀಟೇಲ್ಸ್ ಓಪನ್ ಆಗುತ್ತೆ. ಇಲ್ಲ ನಿಮ್ಮ ನ್ಯಾಷನಾಲಿಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ನಿಮ್ಮ ಐಡೆಂಟಿಟಿ ಪ್ರೂಫನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನಮ್ಮ ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ. ಆಧಾರ್ ಕಾರ್ಡ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ಆಧಾರ್ ನಂಬರ್ ಎಂಟರ್ ಮಾಡಿದ ನಂತರ ನಿಮಗೆ ಆಧಾರ್ ಅಥೆಂಟಿಕೇಷನ್ ಪೇಜ್ಗೆ ಎಂಟರ್ ಆಗುತ್ತೆ. ಇಲ್ಲಿ ನಿಮ್ಮ ಆಧಾರ್ ನಂಬರನ್ನು ಟೈಪ್ ಮಾಡಿ OTP ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ನೀವು ಎಂಟರ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಒನ್ಸ್ ನಿಮ್ಮ ಆಧಾರ್ ಅಥೆಂಟಿಕೇಶನ್ ಆಗಿದ ನಂತರ ನಿಮಗೆ ಒಂದು ಫೋಟೋ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಈ ಫೋಟೋ ನಿಮಗೆ ಆಧಾರ್ ಕಾರ್ಡಲ್ಲಿರುವಂಥ ಫೋಟೋ ಇಲ್ಲಿ ಫೆಚ್ ಆಗಿರುತ್ತೆ. ಬಟ್ ಈ ಫೋಟೋ ಮಾತ್ರ ನಿಮಗೆ ಸಾಕಾಗೋದಿಲ್ಲ, ನೀವು ಪರ್ಸನಲ್ ಆಗಿ ಒಂದು ಮ್ಯಾನ್ಯುವಲ್ ಆಗಿ ಒಂದು ಫೋಟೋ ಮತ್ತು ಒಂದು ಸಿಗ್ನೇಚರ್ನ ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಕೂಡ ನೀವು ಅಪ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಶೀಟಲ್ಲಿ ನಿಮಗೆ ಪರ್ಮನೆಂಟ್ ಅಡ್ರೆಸ್ಸು ಮತ್ತು ಕರೆಸ್ಪಾಂಡೆಂಟ್ ಅಡ್ರೆಸ್ಸು ನಿಮಗೆ ಇಲ್ಲಿ ತೋರಿಸ್ತಾ ಇದೆ. ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸು ಆ್ಯಸ್ ಪರ್ ಯುವರ್ ಆಧಾರು ಅದು ಫೆಚ್ ಆಗಿರುತ್ತೆ. ನಿಮ್ಮ ಕರೆಸ್ಪಾಂಡೆನ್ಸ್ ಅಡ್ರೆಸ್ ಕೂಡ ಅದೇ ಆಗಿದ್ರೆ ಮತ್ತೆ ಅದನ್ನೇ ನೀವು ಕೆಳಗಡೆ ರೀಟೈಪ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಕರೆಸ್ಪಾಂಡೆನ್ಸ್ ಅಡ್ರೆಸ್ ಇವಾಗ ಬೇರೆ ಇದೆ ಅಂದರೆ, ಕರೆಸ್ಪಾಂಡೆನ್ಸ್ ಅಂದರೆ ಅರ್ಥ ಮಾಡ್ಕೊಳ್ಳಿ ಪ್ರೆಸೆಂಟ್ ಅಡ್ರೆಸ್, ಇದು ಏನಾದರೂ ಬೇರೆ ಇದ್ರೆ ಅದನ್ನು ಕೂಡ ನೀವು ಮ್ಯಾನ್ಯುವಲ್ ಆಗಿ ಎಂಟರ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫಿಸಿಕಲ್ ಸ್ಟ್ಯಾಂಡರ್ಡ್ ಡಾಕ್ಯುಮೆಂಟ್ ಏನಾದರೂ ಇದ್ರೆ ಅದನ್ನು ಕೂಡ ನೀವು ಅಪ್ಲೋಡ್ ಮಾಡ್ಕೊಳ್ಳಿ. ಬಟ್ ಇದು ಮ್ಯಾಂಡೇಟ್ರಿ ಏನು ಇಲ್ಲ, ಕೆಲವೊಂದು ಜಾಬ್ಗೆ ಇದು ಮ್ಯಾಂಡೇಟ್ರಿ ಆಗಿರ್ತದೆ. ಬಟ್ ಇವಾಗ ಸದ್ಯಕ್ಕೆ ನಿಮ್ಮ ಹತ್ರ ಇದ್ರೆ ಇದನ್ನು ಮಾಡ್ಕೊಳ್ಳಿ, ಇಲ್ಲಾದರೆ ಇದನ್ನು ಹಾಗೆ ಬಿಡಿ.
ನೆಕ್ಸ್ಟ್ ನಿಮಗೆ ಕೆ ಪಿ ಎಸ್ ಸಿ ಪ್ರೀವಿಯಸ್ ಎಕ್ಸಾಮ್ ಡೀಟೇಲ್ಸ್ ಕೇಳ್ತಾ ಇದೆ. ನೀವು ಈ ಹಿಂದೆ ಏನಾದರೂ ಕೆ ಪಿ ಎಸ್ ಸಿ ಎಕ್ಸಾಮ್ಸ್ ಅಟೆಂಡ್ ಮಾಡಿದರೆ ಎಸ್ ಅಂತ ಟೈಪ್ ಮಾಡಿ ಅದರ ಡೀಟೇಲ್ಸ್ ಕೂಡ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲ ಇದೇ ಫಸ್ಟ್ ಟೈಮ್ ಆಗಿದ್ರೆ ನೀವು ನೋ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನೀವು ಗೆಜೆಟೆಡ್ ಪ್ರೊವಿಷನರಿ ಪೋಸ್ಟ್ಗೆ ಏನಾದರೂ ನೀವು ಅಟೆಂಪ್ಟ್ಸ್ ಮಾಡಿದರೆ ಇದನ್ನು ಕೂಡ ನೀವು ಎಸ್ ಮಾಡ್ಕೊಳ್ಳಿ, ಇಲ್ಲವಾದರೆ ಇದೇ ಫಸ್ಟ್ ಟೈಮ್ ಆಗಿದ್ರೆ ಇದನ್ನು ಕೂಡ ನೀವು ನೋ ಮಾಡ್ಕೊಳ್ಳಿ. ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಪರ್ಸನಲ್ ಡೀಟೇಲ್ಸ್ ಇವಾಗ ಸೇವ್ ಆಗಿದೆ. ನೆಕ್ಸ್ಟ್ ಕಾಲಮ್ ಅಲ್ಲಿ ನಿಮ್ಮ ಎಜುಕೇಷನಲ್ ಡೀಟೇಲ್ಸ್ ಅನ್ನು ನಾವು ಇಲ್ಲಿ ಕೊಡಬೇಕಾಗುತ್ತೆ. ಸೊ ಇದರಲ್ಲಿ ನಿಮ್ಮ ಎಜುಕೇಷನ್ ಏನೇನಿದೆ, ನೀವು ಎಸ್ ಎಲ್ ಸಿ ಆಗಿದ್ರೆ ಅಲ್ಲಿಗೆ ಬಿಟ್ಬಿಡಿ, ಪಿ ಯು ಸಿ ಆಗಿದ್ರೆ ಮತ್ತೆ ಡಿಗ್ರಿ ಆಗಿದ್ರೆ ಪಿ ಜಿ ಆಗಿದ್ರೆ ಎಲ್ಲ ಏನೇನು ಆಗಿದೆಯೋ ನಿಮ್ಮ ಕ್ವಾಲಿಫಿಕೇಶನ್ ಎಲ್ಲ ಒಂದೊಂದೇ ನಾವು ಹಾಕೊಳ್ತಾ ಬರಬೇಕಾಗುತ್ತೆ. ಮೊದಲಿಗೆ ನಾವು ಪಿ ಯು ಸಿ ಇದ್ರು ಚೆಕ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಮ್ಮ ಎಸ್ ಎಸ್ ಎಲ್ ಸಿ ಅನ್ನು ಫಸ್ಟ್ ಪೇಜಲ್ಲೇ ಪರ್ಸನಲ್ ಡೀಟೇಲ್ಸಲ್ಲೇ ನಾವು ಎಲ್ಲ ಫೆಚ್ ಮಾಡಿ ಆಗಿದೆ. ಈಗ ನಾವು ಪಿ ಯು ಸಿ ಮತ್ತು ಡಿಗ್ರಿ ಇದು ಮಾಡ್ಕೊಳ್ಳೋಣ. ಎಸ್ ಎಸ್ ಎಲ್ ಸಿ ಹಾಗೇನೆ ಇಲ್ಲಿ ಸೆಕೆಂಡ್ ಪಿ ಯು ಸಿ ಅಲ್ಲಿ ಕೂಡ ಟೂ ಟೈಪ್ಸ್ ಆಫ್ ಎಂಟ್ರಿ ಇರ್ತದೆ. ಒಂದು ಬಂದು ಮ್ಯಾನ್ಯುವಲ್ ಎಂಟ್ರಿ, ಹಾಗೂ ಎರಡನೇದು ಬಂದು ಪಿ ಯು ಸಿ ಪಾಸ್ಡ್ ಆನ್ ಆರ್ ಆಫ್ಟರ್ 2008. ನೀವು ಆನ್ ಆರ್ ಆಫ್ಟರ್ ಆಗಿದ್ರೆ ನೀವು ಡೈರೆಕ್ಟ್ ಆಗಿ ನಿಮ್ಮ ಪಿ ಯು ಸಿ ರೋಲ್ ನಂಬರ್ ಹಾಕಿದ್ರೆ ಅದೇ ಫೆಚ್ ಆಗುತ್ತೆ. ನಾವು ಎಸ್ ಎಸ್ ಎಲ್ ಸಿ ಆಲ್ರೆಡಿ ನಾವು ಡೈರೆಕ್ಟ್ ಆಗಿ ಫೆಚ್ ಮಾಡಿರೋದ್ರಿಂದ ಪಿ ಯು ಸಿ ಒಂದು ಮ್ಯಾನ್ಯುವಲ್ ಎಂಟ್ರಿ ಮಾಡಿ ಕೂಡ ನಿಮಗೆ ನಾನು ತೋರಿಸ್ತೀನಿ. ಇದನ್ನು ನಾವು ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡ್ತೀರಿ. ಇದರಲ್ಲಿ ಏನೇನಿದೆ ಅಂತ ಒಂದೊಂದೇ ನಾವು ಚೆಕ್ ಮಾಡ್ಕೊಳ್ತಾ ಬರೋಣ. ಮೊದಲಿಗೆ ಇದರಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್, ಹಾಗೂ ನೀವು ಯಾವ ಕಾಲೇಜಲ್ಲಿ ನೀವು ಓದಿದ್ದು, ಯಾವ ಸ್ಟೇಟಲ್ಲಿ ನೀವು ಓದಿದ್ದು, ಮತ್ತು ಯಾವ ಸ್ಟ್ರೀಮ್ ನೀವು ತಗೊಂಡಿದ್ದು, ಆರ್ಟ್ಸಾ ಸೈನ್ಸಾ ಕಾಮರ್ಸಾ, ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ ನಿಮಗೆ ಇತ್ತು, ಮತ್ತು ಒಟ್ಟಾರೆ ಅಂಕ ನೀವು ಎಷ್ಟು ಪಡೆದಿದ್ದೀರಾ, ಎಷ್ಟು ಅಂಕಗಳಿಗೆ ನೀವು ಪಡೆದಿದ್ದೀರಾ, ಹಾಗೂ ಎಷ್ಟು ಪರ್ಸೆಂಟೇಜ್ ನಿಮಗೆ ಬಂದಿದೆ, ಇದನ್ನೆಲ್ಲ ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡ್ಕೊಳ್ಳಿ. ನಂತರ ನಿಮ್ಮ ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಿ. ಇದಾದ ನಂತರ ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಮ ಡಿಗ್ರಿ ಡೀಟೇಲ್ಸ್ ಕೂಡ ಇದೇ ರೀತಿ ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡ್ಕೊಳ್ಳಿ. ಇದರಲ್ಲಿ ಕೂಡ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್, ಹಾಗೂ ಯಾವ ಕಾಲೇಜಲ್ಲಿ ಓದಿದ್ದೀರಾ, ಅದೇ ರೀತಿ ಯಾವ ಸ್ಟೇಟಲ್ಲಿ ಹಾಗೂ ಯಾವ ಸ್ಟ್ರೀಮಲ್ಲಿ ನೀವು ಡಿಗ್ರಿ ಮಾಡಿದ್ದೀರಾ, ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ ಇತ್ತು, ಎಷ್ಟು ಅಂಕ ನೀವು ಪಡೆದಿದ್ದೀರಾ, ಎಷ್ಟು ಅಂಕಗಳಿಗೆ ನೀವು ಪಡೆದಿದ್ದೀರಾ, ನಿಮ್ಮ ಪರ್ಸೆಂಟೇಜ್ ಎಷ್ಟು, ಇದನ್ನೆಲ್ಲ ನೀವು ಟೈಪ್ ಮಾಡಿ ಮತ್ತು ನಿಮ್ಮ ಡಿಗ್ರಿ ಮಾರ್ಕ್ ಶೀಟನ್ನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಿ ಅಪ್ಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ನಿಮ್ಮ ಎಜುಕೇಷನಲ್ ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡಿದ ನಂತರ ಎಲ್ಲ ಡೀಟೇಲ್ಸು ನಿಮಗೆ ಇಲ್ಲಿ ಫೆಚ್ ಆಗಿ ಬಂದಿದೆ ನೋಡಿ. ಎಲ್ಲ ಸರಿಯಾಗಿ ಇದೆಯಾ, ನೀವು ಸರಿಯಾಗಿ ಟೈಪ್ ಮಾಡಿದ್ದೀರಾ ಅಥವಾ ಸರಿಯಾಗಿ ಎಂಟ್ರಿ ಮಾಡಿದ್ದೀರಾ ಚೆಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ನಿಮಗೆ ರಿಸರ್ವೇಷನ್ ಡೀಟೇಲ್ಸ್ ಓಪನ್ ಆಗ್ತಾಯಿದೆ. ಇದರಲ್ಲಿ ಮೊದಲನೇ ಕ್ವೆಶನೇ, ಆರ್ ಯು ಕ್ಲೇಮಿಂಗ್ ಎನಿ ರಿಸರ್ವೇಷನ್ಸ್, ಯಾವುದೇ ರಿಸರ್ವೇಷನ್ಗೆ ನೀವು ಕ್ಲೇಮ್ ಮಾಡ್ತಾ ಇದ್ರೆ, ನಿಮ್ಮ ಬಳಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ರೆ ಎಸ್ ಅಂತ ನೀವು ಕ್ಲಿಕ್ ಮಾಡಿ ನಿಮ್ಮ ಆರ್ ಡಿ ನಂಬರ್ ಅನ್ನು ಎಂಟರ್ ಮಾಡಿ ಫೆಚ್ ಮಾಡಿದ್ರೆ ಅದು ವ್ಯಾಲಿಡ್ ಆಗಿದ್ರೆ ಅದು ನಿಮಗೆ ಅಕ್ಸೆಪ್ಟ್ ಆಗುತ್ತೆ. ಅಥವಾ ನೀವು ಯಾವುದೇ ರಿಸರ್ವೇಷನ್ಗೆ ಕ್ಲೇಮ್ ಮಾಡ್ತಿಲ್ಲ ಅಂದರೆ ಜಸ್ಟ್ ಅದನ್ನು ನೋ ಕ್ಲಿಕ್ ಮಾಡಿಕೊಂಡು ಮುಂದಕ್ಕೆ ಹೋಗಿ. ನೆಕ್ಸ್ಟ್ ನಿಮಗೆ ಕೆಲವೊಂದು ಎಸ್ ಅಥವಾ ನೋ ಆಪ್ಷನ್ಸು ಸೆಲೆಕ್ಟ್ ಮಾಡ್ಕೊಳ್ಳೋ ಆಪ್ಷನ್ಸ್ ಇದೆ. ಇದರಲ್ಲಿ ಮೊದಲನೇದಾಗಿ ನೀವೇನಾದರೂ ಎಕ್ಸ್ ಸರ್ವಿಸ್ ಮೇನ ಎಸ್ ಆಗಿದ್ರೆ ಎಸ್ಸು, ಇಲ್ಲಾಂದರೆ ನೋ ಮಾಡ್ಕೊಳ್ಳಿ. ಅದೇ ರೀತಿ ನೀವೇನಾದರೂ ರೂರಲ್ ಕ್ಯಾಂಡಿಡೇಟ ಅಥವಾ ಪಿ ಡಿ ಪಿ ಕ್ಯಾಂಡಿಡೇಟ ಇದನ್ನು ಕೂಡ ನೋಡ್ಕೊಳ್ಳಿ. ಅದೇ ರೀತಿ ನೀವೇನಾದರೂ ಗ್ರಾಮೀಣ ಅಭ್ಯರ್ಥಿನ ಇದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ನಂತರ ನೀವೇನಾದರೂ ಹೈದರಾಬಾದ್ ಕರ್ನಾಟಕಗೆ ಏನಾದರೂ ರಿಸರ್ವೇಷನ್ ಹಾಕ್ತಾ ಇದ್ದೀರಾ, ಅಥವಾ ನೀವೇನಾದರೂ ಏಜ್ ರಿಲ್ಯಾಕ್ಸೇಷನ್ಗೆ ಏನಾದರೂ ಹಾಕ್ತಾ ಇದ್ದೀರಾ, ಇದ್ಯಾವುದಾದ್ರೂ ನಿಮಗೆ ಸಪೋರ್ಟಿಂಗ್ ಆಗಿದ್ರೆ ಎಸ್ ಹಾಕೊಳ್ಳಿ, ಇಲ್ಲವಾದರೆ ನೀವು ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ನೀವೇನಾದರೂ ಗೌರ್ಮೆಂಟ್ ಎಂಪ್ಲಾಯಿನ ಎಸ್ ಆಗಿದ್ರೆ ಎಸ್ನ ಕ್ಲಿಕ್ ಮಾಡಿ ಅದರ ಡೀಟೇಲ್ಸ್ ಎಂಟರ್ ಮಾಡಿ, ಇಲ್ಲವಾದಲ್ಲಿ ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವೇನಾದರೂ ಫಿಸಿಕಲಿ ಡಿಸೇಬಲ್ಡ್ ಆಗಿದ್ರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲವಾದರೆ ನೋ ಅಂತ ಕ್ಲಿಕ್ ಮಾಡಿ, ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಏನಾದರೂ ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ದರೆ ಆವಾಗ ನೀವು ಎಸ್ ಅಂತ ಕ್ಲಿಕ್ ಮಾಡಿ ಅದರ ಡೀಟೇಲ್ಸ್ ಕೂಡ ನೀವು ಕೊಡ್ತಾ ಹೋಗಿ. ನಿಮ್ಗೆ ಯಾವುದು ವರ್ಕ್ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸೇವ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ಅದರ್ ಡೀಟೇಲ್ಸ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಮೇಲೆ ಏನಾದರೂ ಕ್ರಿಮಿನಲ್ ಕೇಸಸ್ ಇದೆಯಾ ಇಲ್ಲವಾ ಅಂತ ಕೇಳ್ತಾ ಇದ್ರೆ, ಇದ್ರೆ ಎಸ್, ಇಲ್ಲಾಂದರೆ ನೋ ಮಾಡ್ಕೊಳ್ಳಿ. ನಂತರ ನಿಮಗೆ ಕೆ ಪಿ ಎಸ್ ಸಿ ಅಥವಾ ಯಾವುದೇ ಅಥಾರಿಟೀಸು ಕಂಡಕ್ಟ್ ಮಾಡಿರೋ ಎಕ್ಸಾಮಲ್ಲಿ ನೀವೇನಾದರೂ ಡಿಬಾರ್ ಆಗಿದ್ರಾ ಅಥವಾ ನಿಮಗೆ ಏನಾದರೂ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿದ್ರಾ, ಇದ್ರೆ ಎಸ್ ಅಂತ ಮಾಡಿ, ಇಲ್ಲಾಂದರೆ ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ಇದನ್ನು ನೀವು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿದ ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ ನಿಮಗೆ ಕಂಪಲ್ಸರಿ ಕನ್ನಡ ಎಕ್ಸಾಮ್, ಈ ಪೇಜ್ ನಿಮಗೆ ಓಪನ್ ಆಗ್ತದೆ. ಇದರಲ್ಲಿ 21 ನವಂಬರ್ 2022 ನಂತರ ಕೆ ಪಿ ಎಸ್ ಸಿ ಕಂಡಕ್ಟ್ ಮಾಡಿರುವಂಥ ಕನ್ನಡ ಎಕ್ಸಾಮಲ್ಲಿ ನೀವೇನಾದರೂ ಪಾಸ್ ಆಗಿದ್ದೀರಾ,
ಪಾಸ್ ಆಗಿದ್ರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲವಾದರೆ ನೋ ಅಂತ ಕ್ಲಿಕ್ ಮಾಡಿ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿದ ನಂತರ ಫೈನಲ್ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಗೆ ನಿಮ್ಮ ಅಪ್ಲಿಕೆಂಟ್ ಡೀಟೇಲ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ನಿಮ್ಮ ಎಲ್ಲ ಡೀಟೇಲ್ಸ್ ಕೂಡ ನೀವು ಕೆ ಪಿ ಎಸ್ ಸಿ ಪೋರ್ಟಲಲ್ಲಿ ನೀವು ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ. ಇದರ ನಂತರನೇ ನೀವು ಯಾವ ಜಾಬ್ಗೆ ಬೇಕಾದರೂ ಅಪ್ಲೈ ಮಾಡಬೇಕಂದ್ರೆ ಅವರು ಕೊಟ್ಟಿರೋ ಎಲಿಜಿಬಿಲಿಟಿ ಕ್ರೈಟೇರಿಯಾಗೆ ನೀವೇನಾದರೂ ಸೂಟ್ ಆಗ್ತಿರೋದ್ರೆ ಅಂಥ ಪೋಸ್ಟ್ಗಳಿಗೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಇವಾಗ ನೀವು ಅಪ್ಲೈ ಫಾರ್ ಪೋಸ್ಟ್ ಈ ಲಿಂಕ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಯಾವ್ಯಾವ ಜಾಬ್ ಲೈವ್ ಆಗಿದೆ ಎಲ್ಲ ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತದೆ. ಇದರಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಎಸ್ ಎಸ್ ಎಲ್ ಸಿ ಓದಿರೋರಿಂದ ಹಿಡಿದು ಪಿ ಜಿ ಅಂದರೆ ಪೋಸ್ಟ್ ಗ್ರಾಜ್ಯುಯೇಟ್ವರೆಗೂ ಮಾಡಿರುವಂಥವ್ರಿಗೆ ಎಲ್ಲ ಜಾಬ್ ಪೋಸ್ಟ್ ಕೂಡ ಇಲ್ಲಿ ನಿಮಗೆ ಒಂದೇ ಲಿಂಕಲ್ಲಿ ಕೊಟ್ಟಿರ್ತಾರೆ. ಇದರಲ್ಲಿ ನೀವು ಯಾವ್ಯಾವುದಕ್ಕೆ ಎಲಿಜಿಬಲ್ ಇರ್ತೀರ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಹಿಂದೆ ಡೀಟೇಲ್ಡ್ ಅಪ್ಲಿಕೇಶನ್ಸಲ್ಲಿ ನಿಮ್ಮ ಕ್ವಾಲಿಫಿಕೇಶನ್ನು ಎಲ್ಲಿವರೆಗೂ ಕೊಟ್ಟಿರ್ತೀರ, ನಾನು ನಿಮಗೆ ಎಸ್ ಎಸ್ ಎಲ್ ಸಿ ಪಿ ಯು ಸಿ ಡಿಗ್ರಿವರೆಗೂ ತೋರಿಸಿದ್ದೆ. ನೀವೇನಾದರೂ ಪಿ ಜಿ ಆಗಿದ್ದರೆ ಅದನ್ನು ಕೂಡ ನೀವು ಡೀಟೇಲ್ಡ್ ರಿಜಿಸ್ಟ್ರೇಷನಲ್ಲಿ ಮಾಡ್ಕೊಂಡಿದ್ರೆ ಅದಕ್ಕೆ ಕೂಡ ಸೂಟ್ ಆಗೋ ಜಾಬ್ಸು ಇಲ್ಲೇ ಇರುತ್ತೆ. ನಂತರ ಈ ಲಿಸ್ಟಲ್ಲಿ ನಿಮ್ಮ ಕ್ವಾಲಿಫಿಕೇಶನ್ಗೆ ಯಾವ ಜಾಬ್ ಸೂಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೈ ಫಾರ್ ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಪಾಪ್ಅಪ್ ಸ್ಕ್ರೀನ್ ಓಪನ್ ಆಗಿದೆ ನೋಡಿ. ಇದರಲ್ಲಿ ನಿಮಗೆ ಆರ್ ಯು ವಾಂಟ್ ಟು ಅಪ್ಲೈ ಫಾರ್ ದಿಸ್ ನೋಟಿಫಿಕೇಶನ್, ಇದನ್ನ ನೀವು ಓಕೆ ಮಾಡ್ಕೊಳ್ಳಿ. ಒನ್ಸ್ ನಿಮ್ಮ ಎಜುಕೇಶನಲ್ ಕ್ವಾಲಿಫಿಕೇಶನ್ ಎಲ್ಲ ಇದಕ್ಕೆ ಮ್ಯಾಚ್ ಆಗೋದಿದ್ರೆ ಮಾತ್ರ ನಿಮಗೆ ಈ ಸ್ಕ್ರೀನ್ ಓಪನ್ ಆಗುತ್ತೆ. ಈ ಸ್ಕ್ರೀನ್ ಓಪನ್ ಆಗಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಕ್ವಾಲಿಫಿಕೇಶನ್ ಡೀಟೇಲ್ಸು ಆ ಪೋಸ್ಟ್ಗೆ ಅದು ಸೂಟ್ ಆಗಿದೆ ಅಂತ. ಇಲ್ಲವಾಗಿದ್ರೆ ನಿಮಗೆ ಇನ್ನೊಂದು ಮೆಸೇಜ್ ಬರುತ್ತೆ, ಯು ಆರ್ ನಾಟ್ ಎಲಿಜಿಬಲ್ ಫಾರ್ ದಿಸ್ ಪೋಸ್ಟ್ ಅಂತ. ಈ ಶೀಟು ಬಂದಿದೆ ಅಂದರೆ ನೀವು ಎಲಿಜಿಬಲ್ ಇದ್ದೀರಾ ಅಂತ. ಸೊ ಇದನ್ನು ನೀವು ಸ್ಕ್ರಾಲ್ ಡೌನ್ ಮಾಡಿ ಕೆಳಗಡೆ ಬನ್ನಿ. ನಂತರ ಕನ್ಫರ್ಮ್ ಆ್ಯಂಡ್ ಪೇ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜಲ್ಲಿ ನಿಮಗೆ ಪೇಮೆಂಟ್ ಸ್ಕ್ರೀನ್ ಓಪನ್ ಆಗಿದೆ. ಇದರಲ್ಲಿ ನಿಮಗೆ ಕ್ರೆಡಿಟ್ ಕಾರ್ಡು, ಡೆಬಿಟ್ ಕಾರ್ಡು, ಇಂಟರ್ನೆಟ್ ಬ್ಯಾಂಕಿಂಗು ಅಥವಾ ಯಾವುದೇ ಯು ಪಿ ಐ ಬಳಸಿ ಕೂಡ ನೀವು ಪೇಮೆಂಟ್ ಮಾಡ್ಕೋಬೋದಾಗಿದೆ. ನಿಮಗೆ ಯಾವ ಮೆಥಡ್ ಆಫ್ ಪೇಮೆಂಟು ಈಸಿ ಅನಿಸುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಪೇ ನೌ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮಗೆ ಪೇಮೆಂಟ್ ಸಕ್ಸಸ್ಫುಲ್ ಸ್ಕ್ರೀನು ಇಲ್ಲಿ ಓಪನ್ ಆಗ್ತಾ ಇದೆ. ಇದರಲ್ಲಿ ನಿಮಗೆ ಪೇಮೆಂಟ್ ರೆಫರೆನ್ಸ್ ಐ ಡಿ ಒಂದು ನಿಮಗೆ ತೋರಿಸಿರ್ತಾರೆ, ಇದನ್ನು ನೀವು ನೋಟ್ ಮಾಡಿಟ್ಕೊಳ್ಳಿ. ನಂತರ ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡಿದ್ರೋ ಅದರ ಡೀಟೇಲ್ಸು ಇಲ್ಲಿ ನಿಮಗೆ ಫೆಚ್ ಆಗ್ತಾ ಇದೆ. ಇದರಲ್ಲಿ ನಿಮಗೆ ಪೇಮೆಂಟ್ ರೆಸಿಪ್ಟು ಇರುತ್ತೆ, ನಂತರ ನಿಮ್ಮ ಅಪ್ಲಿಕೇಶನ್ ಕೂಡ ಇಲ್ಲಿ ಪ್ರಿಂಟ್ ಔಟ್ಗೆ ತಗೋಬೋದಾಗಿದೆ. ನಿಮ್ಮ ಪೇಮೆಂಟ್ ರೆಸಿಪ್ಟ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಪೇಮೆಂಟ್ ರೆಸಿಪ್ಟ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಔಟ್ ತಗೊಳ್ಳಿ. ನಿಮಗೇನಾದರೂ ನಿಮ್ಮ ಅಪ್ಲಿಕೇಶನ್ನ ನೋಡ್ಕೋಬೇಕು ಅನ್ನೋದಾದರೆ ಪ್ರಿವ್ಯೂ ಡಾಕ್ಯುಮೆಂಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಈ ರೀತಿ ನಿಮ್ಮ ಅಪ್ಲಿಕೇಶನ್ನು ಡೀಟೇಲ್ಸ್ ಫೆಚ್ ಆಗುತ್ತೆ. ಸೊ ಇದನ್ನು ನೀವು ಪ್ರಿಂಟ್ ಔಟ್ ತೊಗೊಂಡು ಇಟ್ಕೊಳ್ಳಿ. ಈ ವಿಡಿಯೋ ಕಂಟೆಂಟ್ ಬಗ್ಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ನಾನು ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಇನ್ನೂ ಇಂತಹ ಇನ್ಫಾರ್ಮೇಟಿವ್ ಹಾಗೂ ಇಂಪಾರ್ಟೆಂಟ್ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಥ್ಯಾಂಕ್ ಯು ಆಲ್.